ಪ್ರೌಢಶಾಲೆ ಪುನರಾರಂಭ ಆಗ್ತಾ ಇದೆ ಶಿಥಿಲಾವಸ್ಥೆಯಲ್ಲಿರುವಂತ ಕೊಠಡಿಯನ್ನ ಬಳಸದಂತೆ ಶಿಕ್ಷಣ ಇಲಾಖೆ ವಾರ್ನಿಂಗ್ ನೀಡಿದೆ ಮುಂಗಾರು ಆರಂಭ ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಅಲರ್ಟ್ ಆಗಿರುವಂತೆ ಸೂಚನೆಯನ್ನ ನೀಡಲಾಗಿದೆ ಶಿಕ್ಷಣ ಇಲಾಖೆ ಒಂದಷ್ಟು ವಾರ್ನಿಂಗ್ ಅನ್ನು ಕೊಟ್ಟಿದೆ ಶಾಲೆ ಆರಂಭಕ್ಕೂ ಮೊದಲೇ ಎಲ್ಲಾ ಸಿದ್ಧತೆಗಳನ್ನ ಮಾಡ್ಕೊಳ್ಳೋದಿಕ್ಕೆ ಆದೇಶವನ್ನ ಕೂಡ ನೀಡಲಾಗಿದೆ ಸರ್ಕಾರಿ ಶಾಲೆಗಳ ಶಿಕ್ಷಕರಿಗೆ ಶಿಕ್ಷಣ ಇಲಾಖೆಯಿಂದ ಆದೇಶವನ್ನ ಈಗ ನೀಡಲಾಗಿದೆ ರಾಜ್ಯಾದ್ಯಂತ ಮುಂಗಾರು ಪೂರ್ವ ಮಳೆ ಈಗಾಗಲೇ ಆರಂಭ ಆಗಿದೆ ಶಾಲಾ ಕೊಠಡಿ ಶೌಚಾಲಯ ಕಾಂಪೌಂಡ್ ಶಿಥಿಲಗೊಂಡ ಬಗ್ಗೆ ಪರಿಶೀಲನೆಯನ್ನ ಮಾಡಲಾಗ್ತಾ ಇದೆ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿ ಜಿಲ್ಲಾ ಉಪನಿರ್ದೇಶಕರಿಂದ ಕ್ರಮ ಕೈಗೊಳ್ಳಲಾಗ್ತಾ ಇದೆ ಇದು ಆದಷ್ಟು ಬೇಗ ಆಗಬೇಕು ಯಾಕಂದ್ರೆ ಇನ್ನೇನು 2 ದಿನ 3 ದಿನದಲ್ಲಿ ಶಾಲೆ ಆರಂಭ ಆಗ್ತಾ ಇದೆ ಅನೇಕ ಕೊಠಡಿಗಳು ಎಲ್ಲ ಒಂದಕಡೆ ಶಿಥಿಲಾವಸ್ಥೆಯಲ್ಲಿ ಇರೋದು ಗೊತ್ತೇ ಇದೆ ಕಳೆದ ಬಾರಿಯೂ ಕೂಡ ಇತ್ತು ಆ ನಂತರ ಯಾವುದೇ ಕಾರ್ಯಗಳಾಗಿಲ್ಲ ಯಾಕಂದ್ರೆ ಮಿಡ್ಲ್ ಅಲ್ಲಿ ಎಲೆಕ್ಷನ್ ಬಂದಿರೋದ್ರಿಂದ ಒಂದಷ್ಟು ದುರಸ್ತಿ ಮಾಡುವಂತ ಕಾರ್ಯಗಳಾಗಿಲ್ಲ ಈಗ ತ್ವರಿತಗತಿಯಲ್ಲಿ ಆಗಬೇಕಾಗಿದೆ ಶಿಥಿಲಾವಸ್ಥೆಯ ಕೊಠಡಿಯನ್ನ ಬಳಸದಂತೆ ಶಿಕ್ಷಣ ಇಲಾಖೆ ವಾರ್ನಿಂಗ್ ಕೊಟ್ಟಿದೆ ಈಗ ಯಾಕಂದ್ರೆ ಅತಿ ಹೆಚ್ಚಿನ ಈ ಬಾರಿ ಮಳೆಯನ್ನ ನಿರೀಕ್ಷೆ ಮಾಡ್ತಾ ಇದೀವಿ ನಾವು ಮುಂಗಾರು ಮಳೆ ಬಹಳ ಈ ಬಾರಿ ಆಗುತ್ತೆ ಕೆಲವೊಂದು ಪ್ರದೇಶದಲ್ಲಿ ಅನ್ನುವಂತ ಮಾಹಿತಿ ಕೂಡ ಸಿಗ್ತಾ ಇರೋದ್ರಿಂದ ಮೊದಲೇ ಎಲ್ಲಾ ರೀತಿಯ ಸಿದ್ಧತೆಗಳನ್ನು ಮಾಡ್ಕೊಳ್ಳಬೇಕು ಅನ್ನುವಂತ ಆದೇಶವನ್ನ ಈಗ ಶಿಕ್ಷಣ ಇಲಾಖೆ ನೀಡಿದೆ ಶಾಲೆ ಆರಂಭಕ್ಕೂ ಮುನ್ನವೇ ಎಲ್ಲವನ್ನು ಕೂಡ ಚೆಕ್ ಮಾಡ್ಕೊಂಡ್ರೆ ಎಲ್ಲ ಒಂದಕಡೆ ಬಹಳ ಒಳ್ಳೆಯದು ಮಕ್ಕಳ ದೃಷ್ಟಿಯಿಂದ ಮಕ್ಕಳ ಹಿತದೃಷ್ಟಿಯಿಂದ ಸರ್ಕಾರಿ ಶಾಲೆಗಳ ಶಿಕ್ಷಕರಿಗೆ ಶಿಕ್ಷಣ ಇಲಾಖೆಯಿಂದ ಈಗ ಆದೇಶವನ್ನ ನೀಡಲಾಗಿದೆ ರಾಜ್ಯದ್ಯಂತ ಮುಂಗಾರು ಪೂರ್ವ ಮಳೆ ಈಗಾಗಲೇ ಆರಂಭ ಆಗಿದೆ ಶಾಲಾ ಕೊಠಡಿ ಆಗಿರಬಹುದು ಶೌಚಾಲಯ ಆಗಿರಬಹುದು ಕಾಂಪೌಂಡ್ ಆಗಿರಬಹುದು ಇದೆಲ್ಲವೂ ಕೂಡ ಶಿಥಿಲಗೊಂಡ ಬಗ್ಗೆ ಪರಿಶೀಲನೆಯನ್ನ ಈಗ ಮಾಡಲಾಗ್ತಾ ಇದೆ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿ ಜಿಲ್ಲಾ ಉಪನಿರ್ದೇಶಕರಿಂದ ಕ್ರಮಗಳನ್ನ ಕೂಡ ಕೈಗೊಳ್ಳಲಾಗ್ತಾ ಇದೆ ಸರ್ಕಾರಿ ಶಾಲೆಗಳ ಶಿಕ್ಷಕರಿಗೆ ಶಿಕ್ಷಣ ಇಲಾಖೆಯಿಂದ ಈಗ ಆದೇಶವನ್ನ ನೀಡಲಾಗಿದೆ ಶಿಥಿಲಾವಸ್ಥೆಯಲ್ಲಿರುವಂತ ಕೊಠಡಿಯ ಬಗ್ಗೆ ಒಂಚೂರು ಗಮನಹರಿಸಬೇಕು ಜೊತೆಗೆ ದುರಸ್ತಿಯನ್ನ ಕೂಡ ಮಾಡಬೇಕು ಆನಂತರದಲ್ಲಿ ಕಾಂಪೌಂಡ್ ಆಗಿರಬಹುದು ಶೌಚಾಲಯ ಆಗಿರಬಹುದು ಇದೆಲ್ಲವೂ ಕೂಡ ಶಿಥಿಲಾವಸ್ಥೆಯಲ್ಲಿ ಇರೋದ್ರ ಬಗ್ಗೆ ಪರಿಶೀಲನೆಯನ್ನ ಮಾಡೋದಕ್ಕೂ ಕೂಡ ಸೂಚನೆಯನ್ನ ಈಗ ನೀಡಿದ್ದಾರೆ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿ ಜಿಲ್ಲಾ ಉಪನಿರ್ದೇಶಕರಿಂದ ಕ್ರಮ ಕೈಗೊಳ್ಳಲಾಗ್ತಾ ಇದೆ ಇನ್ನೇನು ಶಾಲೆ ಆರಂಭ ಆಯಿತು ಚುನಾವಣೆ ಸಂದರ್ಭದಲ್ಲಿ ಕೆಲವೊಂದು ಶಾಲೆಗಳನ್ನು ಕೂಡ ಬಳಕೆ ಮಾಡಿಕೊಂಡಿದ್ರು ಆ ಸಂದರ್ಭದಲ್ಲೂ ಕೂಡ ಎಲ್ಲೊಂದು ಕಡೆ ಒಂದಷ್ಟು ದುರಸ್ತಿ ಕಾರ್ಯಗಳು ಆಗಿರಲಿಲ್ಲ ಈಗ ಮುಂಗಾರು ಪೂರ್ವ ಮಳೆ ಆರಂಭ ಆಗಿದೆ ಇನ್ನು ಮುಂಗಾರು ಕೂಡ ಆರಂಭ ಆಗುತ್ತೆ ಆ ಸಂದರ್ಭದಲ್ಲಿ ಸಾಕಷ್ಟು ಮಳೆ ಆಗುವಂತ ನಿರೀಕ್ಷೆ ಇರೋದ್ರಿಂದ ಈಗಾಗಲೇ ಕೊಠಡಿ ಆಗಿರಬಹುದು ಶೌಚಾಲಯ ಆಗಿರಬಹುದು ಕಾಂಪೌಂಡ್ ಆಗಿರಬಹುದು ಶಿಥಿಲಗೊಂಡ ಬಗ್ಗೆ ಪರಿಶೀಲನೆಯನ್ನ ಮಾಡಲಾಗ್ತಾ ಇದೆ ಇದರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಪೂರ್ಣಿಮಾ ನಮ್ಮ ಜೊತೆ ಈಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಎಸ್ ಪೂರ್ಣಿಮಾ ಶಾಲೆಗಳ ಆರಂಭ ಆಗ್ತಾ ಇದೆ ಇಷ್ಟು ದಿನ ಎಲೆಕ್ಷನ್ ಆಯಿತು ಶಾಲೆಗಳನ್ನ ಬಳಸ್ಕೊಂಡಿದ್ರು ಈಗ ಎಲ್ಲೊಂದು ಕಡೆ ಶಿಥಿಲಗೊಂಡಿದೆಯಾ ಏನಾಗಿದೆ ಅನ್ನುವಂಥದ್ರ ಬಗ್ಗೆ ಗಮನ ಹರಿಸ್ತಾ ಇದ್ದಾರೆ ಇರೋದು 2ನೇ ದಿನ 2-3 ದಿನದಲ್ಲಿ ಎಲ್ಲವನ್ನು ಕೂಡ ಮಾಡೋದಕ್ಕೆ ಆಗುತ್ತಾ ಯಾವ ರೀತಿಯಾಗಿ ಪ್ಲಾನ್ ಮಾಡ್ಕೊಂಡಿದ್ದಾರೆ ಪೂರ್ಣಿಮಾ ಇದನ್ನ ಖಂಡಿತವಾಗ್ಲೂ ಅಶ್ವಿನಿ ಏನು ಮೇ 21ರಿಂದ ಸರ್ಕಾರಿ ಹಾಗೆ ಪ್ರೌಢ ಶಾಲೆಗಳು ಪುನರಾರಂಭಗೊಳ್ತಾರೆ ಇದಕ್ಕೆ ಸರ್ಕಾರದಿಂದ ಸಾಕಷ್ಟು ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ತಾ ಇದೆ ಯಾಕಂದ್ರೆ ಈಗ ಮಳೆಗಾಲ ಆಗಿರೋದ್ರಿಂದ ಸಾಕಷ್ಟು ಏನು ಶಿಥಿಲಾವಸ್ಥೆ ಶಾಲೆಗಳ ಕೊಠಡಿ ಆಗಿರ್ಬೋದು ಅಥವಾ ಕಾಂಪೌಂಡ್ ಆಗಿರ್ಬೋದು ಅದ್ರ ವಿರುದ್ಧ ಸರ್ಕಾರ ಕ್ರಮ ಕೈಗೊಳ್ತಾ ಇದೆ ಅಂತಾನೆ ಅನ್ಬೋದು ಯಾಕಂದ್ರೆ ಮಳೆಗಾಲ ಅಂದ ತಕ್ಷಣ ಸಾಕಷ್ಟು ಅಂದ್ರೆ ಈ ಪುರಾತನ ಅಥವಾ ಹಳೆ ಆಗಿರುವ ಕಟ್ಟಡಗಳು ಮಳೆ ರಭಸಕ್ಕೆ ಬೀಳುವಂತ ಪರಿಸ್ಥಿತಿ ಬರುತ್ತೆ ಸೊ ಇದೆಲ್ಲ ಆಗಬಾರ್ದು ಹೆಚ್ಚಾಗಿ ಮಕ್ಕಳು ಬರ್ತಾರೆ ಶಾಲೆಗೆ ಓದಕ್ಕೆ ಅಂತ ಸೊ ಆ ಒಂದು ಕೊಠಡಿ ಆಗಿರ್ಬೋದು ಶಾಲೆ ಕಾಂಪೌಂಡ್ ಆಗಿರ್ಬೋದು ಅಥವಾ ಯಾವುದೇ ರೀತಿಯಾದಂತ ಗೋಡೆಗಳು ಬಿದ್ದಾಗ ಮಕ್ಕಳಿಗೆ ತೊಂದರೆ ಆಗುವಂತ ಚಾನ್ಸಸ್ ಸಾಕಷ್ಟು ಇರುತ್ತೆ ಯಾಕಂದ್ರೆ ಮಕ್ಕಳು ಹೇಳಿದ ಮಾತು ಕೇಳಲ್ಲ ಹಾಗೆ ಎಲ್ಲೆಂದರಲ್ಲಿ ಓಡಾಡ್ತಾ ಇರೋದು ಅಥವಾ ಹೇಳ್ದಾಗ ಒಂದು ಕಡೆ ಕೂರೋ ಅಂತ ಮಕ್ಕಳ ಇರೋದಿಲ್ಲ ಸೊ ಇದಕ್ಕೋಸ್ಕರ ಸರ್ಕಾರದಿಂದ ಈ ಒಂದು ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳಲಾಗ್ತಾ ಇದೆ ಇನ್ನು ಸರ್ಕಾರಿ ಶಾಲೆಗಳ ಶಿಕ್ಷಕರಿಗೆ ಶಿಕ್ಷಣ ಇಲಾಖೆಯಿಂದ ಕೂಡ ಆದೇಶ ಹೊರಟಿದೆ ರಾಜ್ಯಾದ್ಯಂತ ಮುಂಗಾರು ಪೂರ್ವ ಮಳೆ ಈಗಾಗಲೇ ಆರಂಭಗೊಳ್ಳಿದೆ ಅದಕ್ಕೆ ಶಾಲಾ ಕೊಠಡಿ ಅಥವಾ ಶೌಚಾಲಯ ಆಗಿರ್ಬೋದು ಕಾಂಪೌಂಡ್ಗಳಾಗಿರ್ಬೋದು ಯಾವುದೇ
ಯಾವುದೇ ರೀತಿಯಾದಂತ ಶಿಥಿಲಗೊಂಡಿರುವ ಬಗ್ಗೆ ಪರಿಶೀಲನೆ ಮಾಡಕ್ಕೆ ಏನು ಆದೇಶ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಸರ್ಕಾರಿ ಶಾಲೆಗಳಾಗಿರ್ಬೋದು ಅಥವಾ ಸಾಕಷ್ಟು ಶಾಲೆಗಳು ಸರ್ಕಾರಿ ಗವರ್ನಮೆಂಟ್ ಸ್ಕೂಲ್ಗಳು ಏನು ಸರ್ವೆ ಮಾಡಕ್ಕೆ ಮುಂದಾಗಿದ್ದಾರೆ ಅಂತಾನೆ ಅನ್ಬೋದು. ಎಸ್ ಪೂರ್ಣಿಮಾ, ಇದ್ರ ಜೊತೆಲಿ ಈಗ ಶಿಥಿಲಾವಸ್ಥೆಯಲ್ಲಿ ಇರುವಂತಹ ಕೊಠಡಿಗಳನ್ನ ಬಳಸಬೇಡಿ ಅಂತ ಹೇಳಿದಾರಲ್ಲ ಶಿಕ್ಷಣ ಇಲಾಖೆ, ಹಾಗಾದ್ರೆ ಪರ್ಯಾಯ ವ್ಯವಸ್ಥೆ ಏನು, ಎಲ್ಲಿರ್ಬೇಕು ಮಕ್ಕಳು, ಹಾಗಾದ್ರೆ ಪರ್ಯಾಯ ಕೊಠಡಿಗಳನ್ನ ಏನಾದ್ರೂ ಮಾಡಲಾಗಿದೆಯಾ, ಇದ್ರ ಬಗ್ಗೆ ಏನಾದ್ರೂ ಮಾಹಿತಿ ಇದೆಯಾ ಪೂರ್ಣಿಮಾ? ಧನ್ಯವಾದ ಪೂರ್ಣಿಮಾ ನಿಮ್ಮೆಲ್ಲ ಮಾಹಿತಿಗೆ. ರಾಜ್ಯಾದ್ಯಂತ ಈಗಾಗಲೇ ಮುಂಗಾರು ಪೂರ್ವ ಮಳೆ ಆರಂಭ ಆಗಿದೆ. 2023-24 ಸಾಲಿನ ಶೈಕ್ಷಣಿಕ ವೇಳಾಪಟ್ಟಿಯನ್ನ ಕೂಡ ಈಗಾಗಲೇ ಶಿಕ್ಷಣ ಇಲಾಖೆ ಪ್ರಕಟಿಸಿದೆ. ಮೇ 29 ರಾಜ್ಯದಲ್ಲಿ ಸರ್ಕಾರಿ ಆಗಿರ್ಬೋದು, ಪ್ರೌಢಶಾಲೆ ಆಗಿರ್ಬೋದು, ಎಲ್ಲವೂ ಕೂಡ ಪುನರಾರಂಭ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಮುಂಗಾರು ಕೂಡ ಆರಂಭ ಆಗ್ತಾ ಇರೋದ್ರಿಂದ ಅಲರ್ಟ್ ಆಗಿರಬೇಕು ಅಂತ ಸೂಚನೆಯನ್ನ ನೀಡಲಾಗಿದೆ. ಶಿಥಿಲಾವಸ್ಥೆಯಲ್ಲಿರುವಂತಹ ಶಾಲಾ ಕೊಠಡಿ ಆಗಿರ್ಬೋದು, ಇದನ್ನ ಬಳಸಬೇಡಿ ಅಂತ ಶಿಕ್ಷಣ ಇಲಾಖೆ ಈಗ ವಾರ್ನಿಂಗ್ ಕೂಡ ಕೊಟ್ಟಿದೆ. ಶಾಲೆ ಆರಂಭಕ್ಕೂ ಮೊದಲೇ ಎಲ್ಲ ರೀತಿಯ ಸಿದ್ಧತೆಗಳನ್ನ ಕೂಡ ಮಾಡ್ಕೊಳ್ಳೋದಕ್ಕೆ ಸರ್ಕಾರಿ ಶಾಲೆಗಳ ಶಿಕ್ಷಕರಿಗೆ ಶಿಕ್ಷಣ ಇಲಾಖೆಯಿಂದ ಆದೇಶವನ್ನ ಕೂಡ